ಲೈಫಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಚಾರ್ಜಿಗೆ ಹಾಕು, ಎಂಟಿನ ಯಾರಾದರೂ ನೋಡಿದ್ದೀರಾ ಗಾಯ್ಸ್? ನಾನು ಹಾಕ್ತೀನಿ. ಹಸ್ಬೆಂಡ್ ಮೊಬೈಲ್ ಚಾರ್ಜಿಗೆ ಹಾಕ್ತೀನಿ, ಮಗನ ಮೊಬೈಲ್ ಚಾರ್ಜಿಗೆ ಹಾಕ್ತೀನಿ. ಆಮೇಲೆ ನಾನು ಬಾತ್ರೂಮ್ಗೆ ಹೋಗ್ಬಿಟ್ಟು ಫ್ರೆಶಪ್ ಆಗಿ ಡೈರೆಕ್ಟಾಗಿ ಬಕೆಟ್ ತಗೊಂಡು ನೋಡಿ ಕೆಳಗೆ ಇಳಿತೀನಿ. ಸೊ ಇಂಥ ಒಳ್ಳೆ ಎಂಟಿನ ಎಲ್ಲಾದರೂ ನೋಡಿದ್ದೀರಾ ನೀವು? ಇರಕ್ಕೆ ಸಾಧ್ಯನೇ ಇಲ್ಲ. ಒನ್ ಆ್ಯಂಡ್ ಓನ್ಲಿ ದ ಗುಡ್ ವೈಫ್ ಅಂದರೆ ಶ್ವೇತಾ ಅನಿಸುತ್ತೆ, ಒನ್ ಆ್ಯಂಡ್ ಓನ್ಲಿ ದ ಗುಡ್ ಮದರ್ ಅಂದರೆ ಶ್ವೇ ಅನಿಸುತ್ತೆ. ಏನಂತೀರಾ? ಗುಡ್ ಮಾರ್ನಿಂಗ್ ಗೈಸ್. ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ? ಸಖತ್ತಾಗಿದೆ. ನಿದ್ದೆಯಿಂದ ಹೇಳಕ್ಕೆ ಇಷ್ಟ ಇಲ್ಲ, ಆದರೂ ಎದ್ದೊಳ್ಳೇಬೇಕು. ಯಾಕೆ ಗೊತ್ತಾ? ಕೆಲಸ ಮಾಡಬೇಕು, ಮಗನ ಸ್ಕೂಲಿಗೆ ಕಳಿಸ್ಬೇಕು. ಅವನು ಸ್ಕೂಲಿಗೆ ಹೋಗಲ್ಲ ಅಂತ ಇದ್ದಾನೆ ಗಾಯ್ಸ್. ಯಾಕೆ ಅಂದರೆ, ಅಮ್ಮ ನಾನು ಇರಬೇಕು, ನಾನು ನಿಮ್ಮ ಜೊತೆ ಇರಬೇಕು ಇವತ್ತು. ಅವಾಗಂತೂ ನಾನು ಇರಲಿಲ್ಲ, ಇವಾಗಾದರೂ ನಾನು ಇರಬೇಕು ಅಂತ ಹೇಳ್ತಾನೆ. ಆವಾಗ ಅಂದರೆ ಯಾವಾಗ ಗೊತ್ತಾ? ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಚಿಂಟು ಯಾವಾಗಿರಲಿಲ್ಲ, ಇವತ್ತು ಯಾಕೆ ಇರಬೇಕು ಅವನು ಅಂತ ಹೇಳ್ತೀನಿ. ಆವಾಗ ಅಂದರೆ ನನ್ನ ಮದುವೆ ಆದಾಗ, ನನ್ನ ಹಸ್ಬೆಂಡು ಮದುವೆ ಆಯ್ತಲ್ಲ, ಆ ಟೈಮಲ್ಲಿ ನಮ್ಮ ಚಿಂಟು ಇರಲಿಲ್ವಂತೆ. ಆದರೆ ಇವತ್ತಿನ ದಿನ ಅವನು ಇರಬೇಕಂತೆ, ಗೊತ್ತಾಯ್ತಾ? ಸೊ ನಾನು ಏನು ಕನ್ವೆ ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಏನು ಗೊತ್ತಾಯ್ತೋ ಇಲ್ವೋ? ಗೊತ್ತಾಗ್ಲಿಲ್ವಾ? ಓ ಮೈ ಗಾಡ್, ಇನ್ನೂ ಎಷ್ಟು ಕ್ಲೂ ಕೊಡಲಿ ನಾನು ನಿಮಗೆ. ಓಹ್, ಇವತ್ತು ನಮ್ಮ ಮದುವೆ ಆದ ದಿನ, ಮದುವೆ ಆದ ವಾರ್ಷಿಕೋತ್ಸವದ ದಿನ ಅಲ್ಲ, ಏನು, ಇವತ್ತು ನಮ್ಮ ಮದುವೆ ಆದ ದಿನ. ಸೊ ಇವತ್ತಿನ ದಿನ ನಮ್ಮ ಮದುವೆ ವಾರ್ಷಿಕೋತ್ಸವ. ಬರೋಬ್ಬರಿ ಎಷ್ಟು ವರ್ಷ ಆಯಿತು ಯಪ್ಪ ಪುರಿ. ಹಂಗೆ ಹಿಂಗೆ ಅಂದ್ಕೊಂಡೆ ಇಷ್ಟು ವರ್ಷ ಕಾಲ ತಳ್ಳಿಬಿಟ್ಟಿದ್ದೀನಿ, ನಂಬೋಕೆ ಆಗಲ್ಲ ನಾನು ಇಷ್ಟು ವರ್ಷ ಇದ್ದೀನಾ ಅಂತ. ಸೊ ಫಸ್ಟು ನನಗೆ ನಾನು ವಿಶ್ ಮಾಡ್ಕೊಂಡ್ಬಿಡ್ಬೇಕು ಅಲ್ವಾ ಗಾಯ್ಸ್? ಹ್ಯಾಪಿ ಆ್ಯನಿವರ್ಸರಿ ಟು ಮೀ. ಬನ್ನಿ ಫಸ್ಟು ಬಟ್ಟೆ ನೆನೆ ಹಾಕೋಣ. ಆ್ಯಂಡ್ ಇಲ್ಲಿ ತುಂಬ ಮಾತಾಡೋದಿದೆ, ಆಮೇಲೆ ಮಾತಾಡ್ತೀನಿ. ಅದು ಇವತ್ತು ಬೇಗ ಬೇಗ ಕೆಲಸ ಮಾಡಬೇಕು. ಹಾಂ, ಇನ್ನೊಂದು ವಿಷಯ ಹೇಳಿದೆ ಅಲ್ಲ ನಾನು ನಿಮಗೆ. ಸೊ ನನ್ನ ಮಗನ ವಿಷಯ ಬಂತು ಇಲ್ಲಿ. ನನ್ನ ಮಗ ಇವತ್ತು ರಜಾ ಹಾಕಬೇಕು ಅಂತ ಇದ್ದಾನೆ. ಸೇಯಿಂಗ್ ದಟ್ ರೀಸನ್ ಕೊಡ್ತಾ ಇರೋದು ಏನಪ್ಪ ಅಂದರೆ, ಅಮ್ಮ ನಿಮ್ಮ ಮದುವೆ ಆಗಿದ್ದ ದಿನ ನಾನು ಇರಲಿಲ್ಲ ಅಲ್ಲ, ಸೊ ಇವತ್ತಿನ ದಿನ ನಾ ಇರಬೇಕು, ನಾನು ಸೆಲೆಬ್ರೇಷನ್ ಮಾಡಬೇಕು, ನಿಮ್ಮ ಆ್ಯನಿವರ್ಸರಿನ ನಾನು ಸೆಲೆಬ್ರೇಷನ್ ಮಾಡಿಸಿಸ್ಬೇಕು ಅಂತ ಹೇಳ್ತಾನೆ. ಅವನೊಂಥರ ಕ್ಯೂಟ್ ಗೈಸ್, ಕ್ಯೂಟ್. ಆ್ಯಕ್ಚುಲಿ ನಾನು ನನ್ನ ಗಂಡನ ಹತ್ರ ಯಾವುದೆಲ್ಲ ಕ್ವಾಲಿಟೀಸ್ ಇರಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ಲ, ಅದೆಲ್ಲ ಕ್ವಾಲಿಟೀಸ್ ನನ್ನ ಮಗನ ಹತ್ರ ಇದೆ. ಸೊ ಅವನು ಹೀಗೆ ಹೇಳ್ತಾ ಇರುವಾಗ ನನಗೆ ನಗು ಬರುತ್ತೆ, ಬಿಕಾಸ್ ಇದನ್ನೆಲ್ಲ ನಾನು ನನ್ನ ಹಸ್ಬೆಂಡಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. ನನ್ನ ಹಸ್ಬೆಂಡಿಗೆ ಗೊತ್ತೇ ಇಲ್ಲ, ಬಟ್ ನನ್ನ ಮಗ ಇನ್ನು 2-3 ಡೇಸಿಂದನೇ ಈಸ್ ಲೈಕ್, ಅಮ್ಮ ಹಂಗೆ ಹೋಗೋಣ, ಹಿಂಗೆ ಹೋಗೋಣ, ಮಧ್ಯಾಹ್ನ ರಜಾ ಹಾಕ್ತೀನಿ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಅಥವಾ ರಾತ್ರಿ ಡಿನ್ನರ್ಗೆ ಹೋಗೋಣ, ಕೇಕ್ ಕಟ್ ಮಾಡೋಣ, ಏನೇನು ಅದೂ ನಾನು ತಕ್ಕೊಡ್ಬಾರ್ದಂತೆ, ಅವನು ಸರ್ಪ್ರೈಸಾಗಿ ತರಬೇಕಂತೆ. ಸೊ ಇಷ್ಟೆಲ್ಲ ಇದ್ದಾವೆ, ಬನ್ನಿ ನೋಡೋಣ ಏನೇನಾಗತ್ತೆ, ಏನೇನು ಬಿಡುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಸ್ಟಿಲ್ ತುಂಬಾ ಇದ್ದಾವೆ, ಅಥವಾ ತುಂಬ ಇಲ್ದನೇನೂ ಆಗ್ಬೋದು. ಸೊ ನನಗೆ ಏನೂ ಗ್ಯಾರಂಟಿ ಗೊತ್ತಿಲ್ಲ, ಬಟ್ ನನ್ನ ಆ್ಯನಿವರ್ಸರಿ ನಾನು ಸೆಲೆಬ್ರೇಟ್ ಮಾಡ್ಕೊಳಕ್ಕಾಗಲ್ಲ. ಆ್ಯಂಡ್ ಮೋರ್ ಓವರ್ ಏನದು, ಅಫ್ಕೋರ್ಸ್ ಮಾಡ್ಕೋಬೇಕು, ಬಟ್
ಯಾಕೋ ಗೊತ್ತಿಲ್ಲ ನನಗೆ ಈ ವರ್ಷ ನಾನು ಏನಂದರೆ ಏನೂ ಮಾಡಿಲ್ಲ. ಈ ವರ್ಷ ಅಲ್ಲ, ಈವನ್ ಲಾಸ್ಟ್ ಇಯರ್ ಆಲ್ಸೋ ನನಗೆ ಏನಂದರೆ ಏನೂ ಮಾಡಿರಲಿಲ್ಲ. ಬಟ್ ಪ್ರೀವಿಯಸ್ ದಟ್ ಎಲ್ಲ ನಾನು ತುಂಬಾ ಜೋಶಲ್ಲಿ ಇರ್ತಾ ಇದ್ದೆ, ತುಂಬಾ ಅರೇಂಜ್ಮೆಂಟ್ಸ್ ಮಾಡ್ತಿದ್ದೆ, ಗಿಫ್ಟ್ಸ್ ಅಂತೆ ಹಾಗಂತೆ ಹೀಗಂತೆ, ಮನೇಲಿ ತಿಂಡಿ ವೆರೈಟೀಸ್ ಮಾಡೋದಂತೆ, ಸ್ವೀಟ್ ಮಾಡೋದಂತೆ ಅಂತ ಎಲ್ಲ, ಮತ್ತು ಪೂಜಾ ಮಾಡೋದಂತೆ ಎಲ್ಲ. ಬಟ್ ಈ ವರ್ಷ ಏನು ಮಾಡ್ತಾ ಇಲ್ಲ, ಈವನ್ ಪೂಜಾ ಸಹ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ. ಲೈಫ್ ಎಷ್ಟು ಬೇಗ ಚೇಂಜ್ ಆಗುತ್ತೆ ಅಲ್ಲ. ಮನಸ್ಸು ಅನ್ನೋದು ತುಂಬ ಸೂಕ್ಷ್ಮ. ತುಂಬ ಬೇಗ ಎಲ್ಲದನ್ನು ಅಕ್ಸೆಪ್ಟ್ ಸಹ ಮಾಡಲ್ಲ, ಹಾಗೆ ತುಂಬ ಬೇಗ ಏನಾದರೂ ಬಿಟ್ಕೊಡ್ಬೇಕು ಅಂದರೆ ಅದು ಮನಸ್ಸಿಗೆ ಕಷ್ಟ ಆಗುತ್ತೆ. ಕಾಲಾಯ ತಸ್ಮೈ ನಮಃ. ಬರೋದೆಲ್ಲ ಬರ್ತಾ ಇರತ್ತೆ, ಹೋಗೋದೆಲ್ಲ ಹೋಗ್ತಾ ಇರತ್ತೆ. ಆರಾಮಾಗಿ ಕೂಲಾಗಿರಬೇಕು ಅಷ್ಟೇ. ಬಟ ನೆನೆ ಹಾಕೋಣ. ನೀರು ತುಂಬಿತು, ಬಟ್ಟೆ ಹಾಕೋಣ. ಬಟ್ಟೆ ಕೆಲಸ ಮುಗೀತು. ಆ್ಯಕ್ಚುಲಿ ತುಂಬ ಜನಕ್ಕೆ ಡೌಟು, ಬೆಳಗ್ಗೆ ಎದ್ದರೆ ಬಟ್ಟೆ ತಗೋ ಬರ್ತೀರಾ, ಬೇರೆ ಏನು ಕೆಲಸ ಮಾಡಲ್ವಾ ನೀವು, ಹಾಗೆ ಹೀಗೆ ಅಂತ ತುಂಬ ಕ್ವೆಶ್ಚನ್ಸ್ ಇದೆ. ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಆದರೆ ಫಸ್ಟು ನಾವು ಬ್ರೇಕ್ಫಾಸ್ಟ್ ಮಾಡಿಬಿಡೋಣ. ಯಾಕೆ ಅಂದರೆ ಆಮೇಲೆ ನನ್ನ ಹಸ್ಬೆಂಡು ನನ್ನ ಮಗ ಬೈಕೊಂಡು ಕೂತ್ಕೋತಾರೆ. ಸೊ ಬನ್ನಿ ನಾವು ಹೋಗೋಣ ಕಿಚನ್ಗೆ. ಅದಕ್ಕೂ ಮುಂಚೆ ನಾವು ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ. ಹೇಳಿ, ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ. ಸ್ಮೆಲ್ ಎಲ್ಲ ಚೆನ್ನಾಗಿರತ್ತೆ. ಆ್ಯಂಡ್ ತುಂಬ ಬಲ್ತಿರೋದು ಆದರೆ ದೊಡ್ಡ ದೊಡ್ಡ ಎಲೆ ಇರುತ್ತೆ. ಹಾಂ ಸಾಕು ಕರ್ಬೇವಿನ ಸೊಪ್ಪು. ಯಾವುದೇ ಐಟಮ್ಸ್ಗಾದರೂ ಅಷ್ಟೇ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸಖತ್ತಾಗಿರತ್ತೆ ಅಲ್ವಾ? ನಾನೇನು ಅದು ನಿಮಗೆ ಹೇಳ್ಕೊಡ್ಬೇಕಾ? ಆಲ್ಮೋಸ್ಟ್ ನನ್ನ ವ್ಲಾಗ್ಸ್ ನೋಡೋರೆಲ್ಲ ಹೋಮ್ ಮೇಕರ್ಸೇ ಆಗಿರ್ತೀರ, ಮನೆ ಯಜಮಾನಿರು, ಮುಂದೆ ಮನೆ ಯಜಮಾನಿ ಆಗೋರೇ ಇರ್ತೀರ. ಹಂಗಾಗಿ ಸೊ ನಿಮಗೆಲ್ಲ ಚೆನ್ನಾಗೇ ಗೊತ್ತಿರತ್ತೆ. ಹಾಂ, ನಿಮ್ಗೆ ಇವತ್ತು ಹೇಳಲಿಲ್ಲ ಅಲ್ಲ ನಾನು ಏನು ತಿಂಡಿ ಮಾಡ್ತೀನಿ ಅಂತ. ನಾನು ಇವತ್ತು ಏನು ತಿಂಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಗೊತ್ತಾ? ಸಿಂಪಲಾಗಿ ಚಪಾತಿ ಮತ್ತು ಕ್ಯಾರೋಟ್ ಪಲ್ಯ ಇಷ್ಟೆ, ಮತ್ತಿನ್ನೇನೂ ಇಲ್ಲ. ಬನ್ನಿ ಹೋಗಿ ಮಾಡೋಣ. ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಏನೆಲ್ಲ ಮಾಡಿದೆ ಅಂತ. ನೋಡಿ, ತೆಂಗಿನ ಮರದ್ದು ಇದು ಬಿದ್ದುಬಿಟ್ಟಿದೆ. ಏನಂತಾರೆ ಇದು, ಇಡೀ ಗುದ್ಮಾಟೆ ಬಿದ್ದುಬಿಟ್ಟಿದೆ. ಬಾಯ್ ಗಾಯ್ಸ್, ಮತ್ತೆ ಸಿಗ್ತೀನಿ. ಚಪಾತಿಗೆ ಗಂಜಿ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ. ಕ್ಯಾರೋಟ್ ಸಹ ತಂದಿದ್ದೀನಿ ನೋಡಿ. ಇವತ್ತು ಸಹ ಇಟ್ಟು ಬಡ್ಕೊಂಡ್ಬಿಟ್ಟಿದೆ. ನನಗೆ ಈ ರೀತಿ ಆಗಲ್ಲ ಆ್ಯಕ್ಚುಲಿ. ಈ ರೀತಿ ನಾನು ಮಾಡ್ಕೊಳ್ಳೋದು ಕಮ್ಮಿ, ಬಟ್ ಬಾಯ್ ಮಿಸ್ ಆಗಿ ಏನೋ ಆಗ್ಬಿಟ್ಟಿದೆ. ಒಳ್ಳೆ ಜೋಕರ್ ಥರ. ಬನ್ನಿ ಇವಾಗ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ.
ಕ್ಯಾರೆಟ್ ಪಲ್ಯ ಮಾಡ್ತೀನಿ ಅಂತ ಹೇಳಿದೆ. ಸೊ ಕ್ಯಾರೆಟ್ನ ತುರ್ಕೋಬೇಕಲ್ಲ, ಅದಕ್ಕೋಸ್ಕರ ಕ್ಯಾರೆಟ್ನ ಫಸ್ಟು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಜಸ್ಟ್ 3 ಕ್ಯಾರೆಟ್ ತುರ್ಕೊಂಡಿದ್ದೀನಿ ಅಷ್ಟೇ. ಅಷ್ಟರಲ್ಲಿ ಮಳೆ ಜೋರಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕೆ ಹಿತ್ತಲ ಕಡೆಗೆ ಬಂದೆ ನಿಮಗೆ ಮಳೆ ತೋರಿಸೋಣ ಅಂತ. ಇತ್ತಲ ಕೇಕರಿ ಬೇಡ ಮಾಮ, ಬಲನ ಚಿಕ್ಕೆಯಾಗ್ತೈತೆ ಟೆನ್ ಟೆನ್. ಹಿತ್ತಲು ಅಂದ ತಕ್ಷಣ ಈ ಸಾಂಗ್ ನೆನಪಾಯಿತು, ಅದಕ್ಕೆ ಹಾಡಿದೆ. ಹೇಗಿತ್ತು? ಮಳೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ಲ, ನನಗೂ ಅಷ್ಟೇ ತುಂಬಾ ಇಷ್ಟ. ನೆನಿಬೇಕು ಅಂತಲೂ ಇಷ್ಟ, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ತುಂಬ ಜೋಪಾನವಾಗಿ ಇಟ್ಕೋಬೇಕು ಅಂತಲೂ ಇಷ್ಟ. ಆದರೆ ಕ್ಯಾಪ್ಚರ್ ಮಾಡೋಕ್ಕೆ ಯಾರೂ ಇಲ್ಲ, ಹಾಗಾಗಿ ಬರೀ ಮಳೆನಷ್ಟೇ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸಖತ್ತಾಗಿ ಬರ್ತಾ ಇದೆ ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಇದೆ. ನೋಡೋಕ್ಕೂ ಚಂದ, ಆ್ಯಂಡ್ ನೆನೆಯೋಕ್ಕಂತೂ ಇದ್ದಿದ್ದು ಚಂದ. ಸಖತ್ತಾಗಿದೆ ಅಲ್ಲ ವ್ಯೂ. ಮಳೆಲೂ ಅಷ್ಟೇ, ನಾವು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ನೋಡ್ಬೋದು. ಮಳೆ ಬಂದರೆ ಬೈಕೊಳ್ಳೋರು ಎಷ್ಟೋ ಜನ, ಆದರೆ ಮಳೆ ಬಂದರೆ ಖುಷಿ ಪಡೋರು ಅದ್ರ ಡಬ್ಬಲ್ ಜನ ಇರ್ತಾರೆ. ಬನ್ನಿ ಇವಾಗ ಫಸ್ಟ್ ಕ್ಯಾರೆಟ್ ಪಲ್ಯ ಮಾಡೋಣ. ಅದಕ್ಕೆ ಬೇಕಾಗಿರೋದು ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಆ್ಯಂಡ್ ಬೆಳ್ಳುಳ್ಳಿ, ಜೊತೆಗೆ ಸಾಸಿವೆನೂ ಬೇಕು. ಬನ್ನಿ ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕಿ ಚಟಪಟ ಅನ್ಸೋಣ. ಎಣ್ಣೆ ಕಾದಿದ್ರೆ ಆ ಮೊಮೆಂಟೇ ಚಟ್ಪಟ ಆಗುತ್ತೆ, ಎಣ್ಣೆ ಕಾದಿಲ್ಲ ಅಂದರೆ ಆಮೇಲೆ ಚಟ್ಪಟ ಆಗುತ್ತೆ. ನೋಡಿ ಇವಾಗ ಫಸ್ಟ್ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ, ಯಾಕೆ ಅಂದರೆ ಅದು ಖಾರ ಎಲ್ಲ ನಮ್ಮ ಪಲ್ಯಕ್ಕೆ ಇಳ್ಕೊಳ್ಳಿ ಅಂತ. ಆಮೇಲೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಅದು ಯಾಕಪ್ಪ ಅಂದರೆ ಅದು ಸಹ ಸುವಾಸನೆ ಎಲ್ಲ ಚೆನ್ನಾಗಿರಲಿ ಪಲ್ಯದು ಅಂತ. ಅದಾದಮೇಲೆ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋಣ, ಯಾಕೆ ಅಂದರೆ ಬೆಳ್ಳುಳ್ಳಿದು ಹಸಿ ಹಸಿ ಎಲ್ಲ ಹೋಗಬೇಕು, ಹಾಗಾಗಿ ಅದನ್ನು ಸಹ ಮುಂಚೆನೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಸಾಮಾನ್ಯವಾಗಿ ಅಡುಗೆ ಮಾಡೋದನ್ನು ನೋಡಿದ್ರೆ ನಿಮ್ಗೆ ಅನ್ನಿಸ್ಬೋದು ಆಲ್ಮೋಸ್ಟ್ ಇದೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀವಿ, ಬಟ್ ಹಾಕೋ ರೀತಿ ಹಾಕೋ ಪ್ರಮಾಣದಲ್ಲಿ ವ್ಯತ್ಯಾಸ ಆದಾಗ ಟೇಸ್ಟ್ ಆಲ್ಸೋ ಡಿಫರ್ ಆಗುತ್ತೆ. ಅದನ್ನೇ ನಾವು ಹೇಳೋದು ಕೈ ರುಚಿ ಅಂತ. ಬನ್ನಿ ಇವಾಗ ಆನಿಯನ್ ಹಾಕ್ಕೊಂಡವಲ್ಲ, ಇದನ್ನು ಸಹ ಗೋಲ್ಡನ್ ಫ್ರೈ ಆಗೋ ತನಕ ಬಾಡಿಸೋಣ, ಫ್ರೈ ಮಾಡೋಣ. ಈ ಸ್ಟೇಜಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ನಾವು ತುರ್ಕೊಂಡಿದ್ದೀವಲ್ಲ ಕ್ಯಾರೆಟು, ಅದನ್ನು ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಬಾಡಿಸೋಣ. ಆಮೇಲೆ ಸ್ವಲ್ಪ ಟೇಸ್ಟಿಗೆ ದೆನ್ ಗಾರ್ನಿಷಿಂಗಿಗೆ ಅಂತ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಒಂದು 5 ಮಿನಿಟ್ಸ್ ಅದನ್ನು ಚೆನ್ನಾಗಿ ಬೇಯಿಸಿದ್ರೆ ಆಯಿತು. ಈ ಗ್ಯಾಪಲ್ಲಿ ನಾನು ಚಪಾತಿ ಇಟ್ಟು ಕಲಿಸ್ಕೊಂಡೆ, ಹಾಗೆ ಚಿಂಟುಗೆ ಹಾಲು ಕೊಡಬೇಕು ಮತ್ತು ಅವನನ್ನು ಎದ್ದೋಳಿಸ್ಬೇಕಲ್ಲ. ಸೊ ಹಾಲು ಕಾಯೋಕ್ಕಿಟ್ಟೆ, ಕಾಫಿ ಮಾಡ್ಕೊಳ್ಳೋಕ್ಕಿಟ್ಟೆ, ಆ್ಯಂಡ್ ಹಸ್ಬೆಂಡಿಗೆ ನಿಂಬು ವಾಟರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಆಗ್ತಾ ಇರುವಾಗಲೇ ಹಾಲೆಲ್ಲ ಕಾದಿರುತ್ತೆ ಅಲ್ಲ, ಸೊ ಚಿಂಟುಗೆ ಬೂಸ್ಟ್ನ ಮಿಕ್ಸ್ ಮಾಡಿಕೊಂಡು ತಣ್ಣಗಾಕಿಟ್ಬಿಟ್ಟು ನಾನು ಕಾಫಿ ಕುಡಿದ್ಬಿಡ್ತೀನಿ. ಸೊ ಬನ್ನಿ ಇವಾಗ ಕಾಫಿ ಕುಡಿಯೋಣ, ಬಿಸಿ ಬಿಸಿ ಕಾಫಿ. ಕಾಫಿ ರೆಡಿ, ಬನ್ನಿ ಕುಡಿಯೋಣ. ಅಷ್ಟು ತಿಂದ ನಿಂತಿರ್ತೀನಿ ಅಲ್ಲ, ಕುತ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಫ್ಯೂ ಥಿಂಗ್ಸ್ ಎಷ್ಟು ಖುಷಿ ಕೊಡುತ್ತೆ ಅಂದರೆ ನಿಜವಾಗ್ಲೂ ಯಾವುದೇ ದುಬಾರಿ ಐಟಮ್ ಸಹ ಅಷ್ಟು ಖುಷಿ ಕೊಡಲ್ಲ, ಅಷ್ಟು ಖುಷಿ ಕೊಡುತ್ತೆ. ಬಟ್ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅನುಭವಿಸ್ಬೇಕು, ಅವಾಗಷ್ಟೇ ಗೊತ್ತಾಗೋದು. ಬನ್ನಿ ಕಾಫಿ ಕುಡಿಯೋಣ. ಓಕೆ, ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಬನ್ನಿ ಇವಾಗ ಚಿಂಟುಗೆ ಹಾಲು ಕೊಟ್ಬಿಟ್ಟು ಬರೋಣ. ಅವನನ್ನು ಇಳಿಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ, ಮುದ್ದು ಮಾಡಿ ಇಳಿಸ್ಬೇಕು, ಸ್ವಲ್ಪ ಹೊತ್ತು ಅವನ ಜೊತೆ ಇರಬೇಕು. ಹೀಗೆ ಅವನ ಕತೆ, ಇಳಿಸಿ ಅವನಿಗೆ ಹಾಲನ್ನ ಕೈ ಕೊಟ್ಟು ಕುಡಿಸಿ ಬರಬೇಕು ಗಾಯ್ಸ್.
ಸೊ ಬನ್ನಿ ಕೊಡೋಣ. ಚಿಂಟುಗೆ ಹಾಲು ಕೊಟ್ಟು ಬಂದೆ ಆ್ಯಂಡ್ ಅಲ್ಲಿದ್ದ ಸಾಮಾನುಗಳನ್ನ ಈಗ ಎತ್ತಾಕೊ ಬರ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಟೈಮ್ ಇರಲ್ಲ ಯಾವುದಕ್ಕೆ, ಅದಕ್ಕೋಸ್ಕರ ನಿನ್ನೆ ರಾತ್ರಿ ತಿಂದಿದ್ದ ಫ್ರೂಟ್ ಬೌಲು ಮತ್ತು ನನ್ನ ಹಸ್ಬೆಂಡ್ ಕುಡ್ದಿರೋಂಥ ಹಾಲು ಆ್ಯಂಡ್ ಈಗ ಚಿಂಟು ಕುಡ್ದಿರೋ ಲೋಟ ಎಲ್ಲನೂ ಎತ್ತಾಕೊಂಡು ಬಂದೆ ಆ್ಯಂಡ್ ಈಗ ಚಪಾತಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಿಕಾಸ್ ಚಿಂಟು ಸ್ನಾನದಿಂದ ಬೇಗ ಬಂದುಬಿಡ್ತಾನೆ ಅಲ್ಲ, ಹಾಗಾಗಿ ಅವ್ನು ಬರೋ ಅಷ್ಟರಲ್ಲಿ ಚಪಾತಿ ಮಾಡಿಡಬೇಕು ಆ್ಯಂಡ್ ಎಲ್ಲರಿಗೂ ಚಪಾತಿ ಮಾಡಿ ಇಟ್ಬಿಡಬೇಕು. ಅದರ್ವೈಸ್ ಕಷ್ಟ ಆಗುತ್ತೆ, ಯಾಕೆಂದರೆ ನಾನು ಚಿಂಟುದು ತಿಂಡಿ ಆದ ತಕ್ಷಣ ಅವನಿಗೆ ಸ್ಕೂಲಿಗೆ ಬಿಡೋಕೆ ಹೋಗಬೇಕು, ಆಮೇಲೆ ಯಾರು ಮಾಡೋಕ್ಕಾಗಲ್ಲ, ನಾನೇ ಮಾಡಬೇಕು ಅಲ್ಲ ಬ್ರೇಕ್ಫಾಸ್ಟ್ ಡಿಪಾರ್ಟ್ಮೆಂಟ್ ನಂದು. ಸೊ ಎಲ್ಲ ತಿಂಡಿ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡ್ಗೂ ಸಹ ಎಲ್ಲ ತಿಂಡಿ ರೆಡಿ ಮಾಡಿ ಇಡಬೇಕು. ಹಾಗಾಗಿ ಒಂದು ಸ್ವಲ್ಪ ಟೈಮ್ ಸಹ ವೇಸ್ಟ್ ಮಾಡಲ್ಲ, ಬೇಗ ಬೇಗ ಪಟ ಪಟ ಅಂತ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಮಾಡ್ತೀನಿ ಅಂದರೆ ಚಪಾತಿ ಮಾಡಿ ಮಾಡಿ ಹಾಟ್ ಬಾಕ್ಸ್ಗೆ ಹಾಕ್ಬಿಡ್ತೀನಿ ಗೈಸ್, ಬಿಸಿ ಬಿಸಿಯಾಗಿರುತ್ತೆ ಆ್ಯಂಡ್ ತುಂಬ ಲೇಟ್ ಆಯಿತು ಅಂದರೆ ಸ್ವಲ್ಪ ಬಿಸಿ ಮಾಡಿ ಕೊಡ್ತೀನಿ ಅಷ್ಟು ಬಿಟ್ಟರೆ ಹಾಟ್ ಬಾಕ್ಸಲ್ಲಿ ಇರುತ್ತೆ. ನಮ್ಮ ಚಿಂಟು ಸ್ನಾನ ಮಾಡಿಕೊಂಡು ಕೆಳಗಡೆ ಬಂದಿದ್ದಾನೆ, ಬ್ಯಾಗ್ ತೊಗೊಂಡು ಆ್ಯಂಡ್ ಜಾಕೆಟ್ ಎಲ್ಲ ಮಡಿಸ್ಕೊಂಡು ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾನೆ. ಏನು ತಿಂಡಿ ಗೆಸ್? ಅಲ್ಲ, ಇದು ಚಿಂಟುಗೆ ತಿಂಡಿ, ಬನ್ನಿ ಕೊಡೋಣ. ನಮ್ಮ ಚಿಂಟುಗೆ ಕ್ಯಾರೆಟ್ ಪಲ್ಯ ಅಂದರೂ ಸಹ ಇಷ್ಟ, ಬನ್ನಿ ನೋಡೋಣ ಏನಂತಾನೆ ಅಂತ. ತಗೋ ತಿಂಡಿ. ಹ್ಯಾವ್ ಇಟ್. ಎಲ್ಲ ಮಾಡಿಸ್ಕೋತೀಯಲ್ಲಮ್ಮ. ಬನ್ನಿ ಗಾಯ್ಸ್, ಹಸ್ಬೆಂಡ್ಗೆ ನೀರು ಕೊಟ್ಬಿಟ್ಟು ಬರೋಣ. ಅವನು ಸಹ ಕೆಳಗಡೆ ಬಂದಿದ್ದಾನೆ, ಫಸ್ಟು ನೀರು ಕುಡಿದ್ಬಿಟ್ಟು ಆಮೇಲೆ ತಿಂಡಿ ತಿಂತಾನೆ ಅವನು. ಹಾಗಾಗಿ ಏನು ಗೊತ್ತಾ ಗಾಯ್ಸ್, ನಮ್ಮ ಕಡೆ ಎಲ್ಲ ಹುಡುಗರು ಹೇಗಪ್ಪ ಅಂದರೆ, ನಮ್ಮ ಗೌಡ್ರ ಕಡೆ ತಿಂಡಿ ಚಂದ ತಿಂತಾರೆ, ನಾವು ಎಷ್ಟು ಕೊಟ್ಟರು ತಿಂತಾರೆ ಆ್ಯಂಡ್ ಪುನಃ ಪುನಃ ಹಾಕಿಸ್ಕೋತಾರೆ ಬಿಸಿ ಬಿಸಿ ತಿಂಡಿ. ಆದರೆ ನನ್ನ ಹಸ್ಬೆಂಡ್ ಹಂಗಲ್ಲ, ಹೆಂಗೆ ಕೊಟ್ಟರು ಸಹ ನೋಡಿ ಎಷ್ಟು ಅರೇಂಜ್ ಮಾಡಿ ಕೊಟ್ಟರು ಸಹ ಅವ್ನು ತಿನ್ನೋ ಅಷ್ಟೇ ತಿನ್ನೋದು. ನಾನು ಶಾಸ್ತ್ರಕ್ಕೆ 4 ಚಪಾತಿ ನನ್ನ ಹಸ್ಬೆಂಡ್ ಚೆನ್ನಾಗಿ ತಿನ್ನಲಿ ಅಂತ ಕೊಟ್ಟರೆ ಅವ್ನು ತಿನ್ನೋದೇ 2 ಚಪಾತಿ, ಇಲ್ಲ ಅಂದರೆ ಸಮ್ಟೈಮ್ಸ್ 1.5 ಚಪಾತಿ ಅಷ್ಟೇ ಅವನು ತಿನ್ನೋದು. ನನಗಂತೂ ಬೇಜಾರಾಗಿ ಹೋಗುತ್ತೆ, ಎಷ್ಟು ಪ್ರೀತಿಯಿಂದ ಮಾಡಿಕೊಟ್ರು ಅವನು ಮಾತ್ರ ಹಾಗೇನೆ, ಅವನು ಅರ್ಥನೇ ಮಾಡ್ಕೊಳಕ್ಕಾಗಲ್ಲ ಗೈಸ್. ಹೇಳಿದ ಮಾತು ಕೇಳಲ್ಲ, ತಿನ್ನುವಂಥ ಪ್ರೀತಿಯಿಂದ ಹೇಳಿದ್ರು ತಿನ್ನಲ್ಲ, ಅದೇನು ಅಂತ ನಾನು ಗಂಟಾಕೊಂಬಿಟ್ನು ಅಂತ ಅನ್ನಿಸ್ಬಿಡುತ್ತೆ ಸಮ್ಟೈಮ್ಸ್. ಬನ್ನಿ ತಿಂಡಿನ ಕೊಟ್ಬಿಟ್ಟು ಬರೋಣ, ಎಷ್ಟಾದರೂ ತಿನ್ನಲಿ. ನನ್ನ ಹಸ್ಬೆಂಡ್ಗೆ ಪರಿಚಯ ಇರೋರು ಯಾರೋ ಫ್ರೆಶ್ಶಾಗಿ ಮೀನನ್ನ ಹಿಡ್ದಿದ್ದಾರೆ, ಅವರು ತಂದುಕೊಟ್ರು ಈ ಮೀನನ್ನ. ನೋಡಿ ಹೆಂಗೆ ಪಳಪಳ ಅಂತ ಇದೆ ಮೀನಿಂದು ಐಸು. ಇಷ್ಟು ಮೀನಿಗೆ ನಾನು ಎಷ್ಟು ಕೊಟ್ಟಿರ್ಬೋದು ಹೇಳಿ ಗೆಸ್ ಮಾಡಿ, ಎಷ್ಟು ಗೊತ್ತಾ? 600 ರುಪೀಸ್ ಗಾಯ್ಸ್ ಆ ಮೀನಿಗೆ. ಸೊ ಕೊಟ್ಬಿಟ್ಟು ಕಳಿಸ್ದೆ ಆ್ಯಂಡ್ ಈಗ ಬನ್ನಿ ಹಸ್ಬೆಂಡ್ಗೆ ಟೀ ಕೊಡೋಣ, ಮತ್ತು ನೋಡಿ ಅಲ್ಲಿ ಶಂಕರ್ ಕೋಳಿ ನಮ್ಮ ಅತ್ತೆ ಮಾಡಿರೋದು, ಸೊ ಎರಡೂ ಕೊಡೋಣ. ಯಾಕೆಂದರೆ ಇಲ್ಲಿ ಟೀ ಜೊತೆಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಇರಬೇಕು ಅವ್ರಿಗೆ, ಅದು ಅಭ್ಯಾಸ. ಹಾಗಾಗಿ ಟೀ ಜೊತೆಗೆ ಶಂಕರ್ ಪೋಡಿ, ಇಲ್ಲ ಅಂದರೆ ಬ್ರೆಡ್ಡು ಬಿಸ್ಕೆಟು ಏನಾದರೂ ಒಂದು ಇರಬೇಕು, ಅಟ್ಲೀಸ್ಟ್ ಚಕ್ಲಿ, ಹೀಗೆ ಏನಾದರೂ ಒಂದು ಕೊಟ್ಟರೆ ಅವ್ರಿಗೆ ಟೀ ಅನಿಸೋದು, ಅದು ಟೀ ಕುಡ್ದಂಗೆ ಆಗೋದು. ಇಷ್ಟೇ ಗೈಸ್ ಟೀ ಮಿಕ್ಕಿರೋದು, ಬನ್ನಿ ಕುಡಿಯೋಣ. ಸಕ್ಕತ್ತಾಗಿದೆ, ನಾನು ಮಾಡೋದು ಮಸಾಲ ಟೀ ಗೈಸ್. ನಾನು ಮಾಡೋ ರೀತಿಯಲ್ಲಿ ಟೀ ಮಾಡಬೇಕಾ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಯಾವ ರೀತಿ ಟೀ ಮಾಡ್ತೀನಿ ಅಂತ ಹೇಳ್ತೀನಿ. ಟೀ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಗೈಸ್, ಸೆಲ್ಫ್ ಪ್ರೈಸಿಂಗ್ ಅಲ್ಲ ಆನೆಸ್ಟ್ಲಿ. ಸೊ ಇವತ್ತು ಸಹ ಸಖತ್ತಾಗಿದೆ, ಬಟ್ ಸಮ್ಟೈಮ್ಸ್ ಚೆನ್ನಾಗಲ್ಲ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇಲ್ಲಿ ಮಾಡಿದ್ರೆ ಚೆನ್ನಾಗಾಗತ್ತೆ, ನಮ್ಮಮ್ಮ ಮನೆ ಮಾಡಿದ್ರೆ ಯಾಕೋ ಆ ಟೇಸ್ಟೇ ಬರೋಲ್ಲ, ನಾನು ಇಲ್ಲಿ ಮಾಡ್ಕೊಳ್ಳೋ ಟೇಸ್ಟ್ ಬರೋಲ್ಲ. ಇವನ್ ನಮ್ಮ ಅಕ್ಕನ ಮನೆ ಮಾಡಿದ್ರು ಸಹ ಈ ಟೇಸ್ಟ್ ಬರಲ್ಲ. ನಮ್ಮ ಅಮ್ಮ ಮನೆ ಸೇಮ್ ತಾಜ್ ಮಹಲೇ ಯೂಸ್ ಮಾಡೋದು, ಇವನ್ ನಾನು ಸಹ ತಾಜ್ ಮಹಲ್ ಯೂಸ್ ಮಾಡೋದು. ಬಟ್ ನಮ್ಮ ಅಕ್ಕ ಮನೆ ಯಾವ್ದು ಕೈಗೆ ಸಿಗುತ್ತೆ ಯಾವ್ದು ಆನ್ಲೈನಲ್ಲಿ ಸಿಗುತ್ತೆ ಅದು ತರಿಸ್ತಾರೆ. ಆದರೂ ಸಹ ನನಗೆ ಇಲ್ಲಿ ಮಾಡ್ಕೊಂಡು ಕುಡಿತೀನಲ್ಲ ಟೀ ಅದೇ ಇಷ್ಟ. ಸ್ವಲ್ಪನೇ ಇರೋದು
ಇದು ಲೋಟ ಇದೆಯಲ್ಲ, ಇದ್ರ ಒಂದೂವರೆ ಲೋಟ ಹಾಕಿರ್ತೀನಿ ಹಾಲು. ಸೊ ಅರ್ಧ ಲೋಟ ಸಿಗುತ್ತಷ್ಟೇ ನನಗೆ. ಅದರಲ್ಲಿ ಒಂದು ಲೋಟ ಸ್ಮಾಲ್ ಲೋಟ ಹಸ್ಬೆಂಡಿಗೆ ಕೊಟ್ಬಿಟ್ಟು ಆಮೇಲೆ ಮಿಕ್ಕಿದ್ದನ್ನು ನಾನು ಕುಡಿತಾ ಇದ್ದೀನಿ. ಟೀ ಕುಡ್ದಾಯ್ತು, ಬನ್ನಿ ಚಿಂಟುನ ಸ್ಕೂಲಿಗೆ ಬಿಡೋಣ. ಇವಾಗ ಟೈಮ್ 8:15, ಥರ್ಸ್ಡೇ June 20th. 13 ವರ್ಷದ ಹಿಂದೆ ಆವಾಗಲೂ ಸಹ ತುಂಬ ಮಳೆ. ನಮ್ಮ ರಿಲೇಟಿವ್ಸ್ ಎಲ್ಲ ಹೇಳೋರು, ಶ್ವೇತಾರ ಊರು ಅಂದರೆ ಫುಲ್ ನೀರಪ್ಪ, ಎಲ್ಲಿ ನೋಡಿದ್ರು ನೀರು ನೀರು ನೀರು, ಮಳೆ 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 ಅಂತ. ಈಗಲೂ ಸಹ ಅವರು ಅದನ್ನೇ ನೆನೆಸ್ಕೊಳ್ಳೋದು ಗಾಯ್ಸ್. ನನ್ನ ನೋಡಿದ್ರೆ ಉಫ್, ಶ್ವೇತಾರ ಊರು, ಅಂಕೋಲಾ, ಮಳೆ, ಎಲ್ಲಿ ನೋಡಿದ್ರು ನೀರು, ಹೀಗೇ ಹೇಳೋದು. ಆದರೂ ಸಹ ಇವತ್ತಿನ ದಿನ ನನ್ನ ಹಸ್ಬೆಂಡ್ ಇನ್ನೂ ವಿಶ್ ಮಾಡಿಲ್ಲ. ನಾನೇನು ಕಮ್ಮಿನಾ, ನಾನು ವಿಶ್ ಮಾಡಿಲ್ಲ ಗಾಯ್ಸ್. ನಮ್ಮ ಚಿಂಟು ನನಗೆ ಬೆಳಗ್ಗೆ ಎದ್ದ ತಕ್ಷಣ ವಿಶ್ ಮಾಡ್ದ, ಹಾಗೆ ಅವ್ರ ಪಪ್ಪಾಗೆ ಸಂಜೆ ವಿಶ್ ಮಾಡ್ತೀನಿ ಅಂತಲೂ ಹೇಳಿದ್ದ. ಡೆಟಿ ನೋಡಿ ಹೋಗೋಣ, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಹಸ್ಬೆಂಡ್ ಇನ್ನೂ ಸ್ನಾನ ಆಗಿಲ್ಲ ಅಲ್ಲ, ಸೊ ಇದು ಹಾಸಿಗೆ ಮೇಲೆ ಇಟ್ಟಿದ್ದೀನಿ. ಅವನು ನಾನು ಚಿಂಟುನ್ ಬಿಟ್ಟು ಬರೋ ಅಷ್ಟರಲ್ಲಿ ಸ್ನಾನ ಮಾಡಿಕೊಂಡ್ರೆ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ ಅಂತ. ಎರಡು ಏನು ಹೊಸದೇನಲ್ಲ, ಎರಡು ಮನೇಲಿದ್ದಿದ್ದೆ, ಬಟ್ ಆ್ಯನಿವರ್ಸರಿಗೆ ಅಂತ ತೊಗೊಂಡಿರೋ ಬಟ್ಟೆಗಳಂತೂ ಅಲ್ಲ. ಬಟ್ ಇವತ್ತಿನ ದಿನ ಹೊಸ ಬಟ್ಟೆ ಹಾಕ್ಕೊಳ್ಳಿ ಅಂದ್ಬಿಟ್ಟು ಎತ್ತಿಟ್ಟೆ. ಸೊ ಚಿಂಟುನ್ ಬಿಟ್ಟು ನಾನು ಈಗ ಹಾಲು ತೊಗೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಫುಲ್ ಮಳೆ ಬರ್ತಾ ಇದೆ, ಸಖತ್ತಾಗಿರುತ್ತೆ. ನನಗಂತೂ ನಿಮಗೆಲ್ಲ ಚೆನ್ನಾಗಿ ಗೊತ್ತಲ್ಲ, ಮಳೇಲಿ ನೆನೆಯೋದು ಅಂದರೆ ತುಂಬ ಇಷ್ಟ. ಯಾರಾದರೂ ನನಗೆ ಕ್ಯಾಪ್ಚರ್ ಮಾಡ್ಕೊಡೋರು ಇದ್ಬಿಟ್ರಂತೂ ಸೂಪರಾಗಿರುತ್ತೆ ಗಾಯ್ಸ್ ಅಲ್ವಾ. ನೋಡಿ ಮನೆ ಕಡೆಗೆ ನನ್ನ ಪಯಣ. ಬಂದೆ ಮನೆಗೆ ಗಾಯ್ಸ್, ಮನೆಗೆ ಬಂದು ಕೆಲಸಗಳು ಸ್ಟಾರ್ಟ್ ಆಯಿತು ಆ್ಯಸ್ ಯೂಶ್ವಲ್. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಸೊ ಅದಕ್ಕೋಸ್ಕರ ಹೊಸ ಬೆಡ್ ಸ್ಪ್ರೆಡ್ ಹಾಕೋಣ ಅಂದ್ಬಿಟ್ಟು ಚೇಂಜ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಹಾಸಿಗೆ. ಈ ಹಾಸಿಗೆ ನೋಡಿದ್ರೆ ನಿಮಗೆಲ್ಲ ಹಳೆ ಕಾಲದ ಹಾಸಿಗೆಗಳು ನೆನಪಾಗತ್ತೆ ಅಲ್ಲ. ಅಫ್ಕೋರ್ಸ್ ಈ ಹಾಸಿಗೆ ನನ್ನ ಮದುವೆ ಟೈಮಲ್ಲಿ ಮಾಡಿಸಿದ್ದು, ನಮಗೆ ಅಂತ ನಮ್ಮ ಅಪ್ಪ ಮಾಡಿಸ್ಕೊಟ್ಟಿದ್ದು. 50 kg ಇದೆ ಗೈಸ್ ಬರೋಬ್ಬರಿ ಆ ಹಾಸಿಗೆ. ಮನುಷ್ಯರಾದವರು ಆ ಹಾಸಿಗೆನ ಎತ್ತಕ್ಕಾಗಲ್ಲ ಆಯಿತಾ, ಒಳ್ಳೆ ಬೆಂಚ್ ಆದಂಗೆ ಆಗಿಬಿಟ್ಟಿದೆ. ಸೊ ನೋಡಿ ಹೊಸ ಬೆಡ್ ಸ್ಪ್ರೆಡ್ ಎಷ್ಟು ಚೆನ್ನಾಗಿದೆ ಅಲ್ಲ. ಆದರೆ ನನ್ನ ಮಗಂಗೆ ಯಾಕೋ ಇಷ್ಟ ಆಗಲಿಲ್ವಂತೆ, ನನಗೆ ಇಷ್ಟ ಆಯಿತು. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ಕಾಣ್ತಾ ಇದೆ ಅಲ್ಲ. ಸೊ ಇವತ್ತಿನ ದಿನ ಹೊಸದಿರಲಿ ಅಂತ ಹಾಕಿದ್ದೀನಿ, ಮದುವೆ ಆಗಿದ್ದೀನ ಅಲ್ವಾ. ನನ್ನ ಹಸ್ಬೆಂಡ್ ಇದೆಲ್ಲ ಅರೇಂಜ್ಮೆಂಟ್ಸ್ ನೋಡಾದರೂ ಏನಾದರೂ ಒಂದು ಗಿಫ್ಟ್ ಕೊಡ್ತಾನೆ, ವಿಶ್ ಮಾಡ್ತಾನೆ ಅನ್ನೋ ಭರವಸೆ ಮೇಲೆ ಇವನ್ನೆಲ್ಲ ಅರೇಂಜ್ ಮಾಡ್ತಾ ಇದ್ದೀನಿ. ಆದರೆ ನಂಗೆ ಚೆನ್ನಾಗಿ ಗೊತ್ತು ಅಂಥವೇನೂ ನಡೆಯೋಲ್ಲ ಅಂತ. ಲೈಫ್ ಅಂದರೆ ಎಕ್ಸ್ಪೆಕ್ಟೇಷನ್ಸ್ ಇರಬೇಕು, ಆದರೆ ತುಂಬ ಇಟ್ಕೋಬಾರ್ದು, ಅದು ಹರ್ಟ್ ಆಗಬಾರ್ದು. ಬಟ್ ನನಗೆ ಚೆನ್ನಾಗಿ ಗೊತ್ತು ಎಕ್ಸ್ಪೆಕ್ಟೇಷನ್ ಅಂತ ಅಲ್ಲ ಇದು. ಸುಮ್ಮನೆ ಹೀಗೆ ಮಾಡ್ತಾ ಇರ್ತೀನಿ ಏನೇನಾದರೂ ಕಿತಾಪತಿಗಳು. ಸೊ ನನ್ನ ಹಸ್ಬೆಂಡ್ ಇನ್ನೂ ಸ್ನಾನ ಆಗಿರಲಿಲ್ಲ, ಹಾಗಾಗಿ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿ ಅದ್ರ ಮೇಲೆ ಹೊಸ ಬಟ್ಟೆಗಳನ್ನ ಇಟ್ಬಿಟ್ಟು ನಾನು ಕೆಳಗಡೆಗೆ ಬಂದೆ. ಬನ್ನಿ ಗೈಸ್, ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬಂದಿದ್ದಾನೆ ನೋಡಿ, ಅಲ್ಲೇ ಹೋಗ್ತಾ ಇದ್ದಾನೆ. ತೋರಿಸಿ ತೋರಿಸಿ ಅಂತೀರಲ್ಲ, ನೋಡ್ಕೊಳ್ಳಿ ನನ್ನ ಹಸ್ಬೆಂಡ್ನ ಮುಂದ್ಗಡೆಯಿಂದ ಕ್ಯಾಪ್ಚರ್ ಮಾಡಿ ಅಂತ ಮಾತ್ರ ಕೇಳಬೇಡಿ ಆಯಿತಾ. ಇದು ನಮ್ಮ ಅತ್ತೆ ಮಾಡಿರೋ ಶಂಕರ್ ಪೋಳಿ. ಹಸ್ಬೆಂಡ್ಗೆ ಶಂಕರ್ ಪೋಳಿ ಕೊಟ್ಟಿದ್ದೆ ಅಲ್ಲ, ಸ್ವಲ್ಪ ಬಿಟ್ಟಿದ್ದ. ಸೊ ಅದನ್ನು ನಾನು ತಿಂತಾ ಇದ್ದೀನಿ. ಚೆನ್ನಾಗಿದೆ ಗೈಸ್, ನನಗೆ ಅಂತ ಎಕ್ಸ್ಟ್ರಾ ನಾನು ಯಾವುದೂ ಹಾಕ್ಕೊಳ್ಳಲ್ಲ. ನನ್ನ ಹಸ್ಬೆಂಡ್ ಏನು ತಿಂದು ಬಿಟ್ಟಿರ್ತಾನಲ್ಲ ಅದನ್ನೇ ತಿಂದುಬಿಟ್ಟು ಆರಾಮಾಗಿ ಓಡಾಡ್ಕೊಂಡು ಇರ್ತೀನಿ ನಾನು. ಸೊ ನನಗೆ ಬೇರೆ ತಿಂಡಿಗಳು ತಿನ್ನೋಕ್ಕೂ ಟೈಮ್ ಇರಲ್ಲ, ನಂಗೆ ತುಂಬ ಬೇಜಾರಾಗಬೇಕು ನಾನು ತಿಂಡಿಗಳನ್ನ ತಿನ್ನಬೇಕು ಅಂದರೆ. ಸೊ ಕೆಲಸ ಇದ್ದಾಗ ನನಗೇನು ತಿಂಡಿ ತಿನ್ನೋಕ್ಕೂ ಮನಸ್ಸಾಗಲ್ಲ. ಸೊ ಇಷ್ಟೆಲ್ಲ ತಿಂದು ಆಮೇಲೆ ಹಸ್ಬೆಂಡನ್ನ ಕಳಿಸಿ ಬಟ್ಟೆ ಒಗೆಯೋಕೆ ಬಂದಿದ್ದೀನಿ. ನೋಡಿ ಇಷ್ಟೆಲ್ಲ ಬಟ್ಟೆಗಳನ್ನ ಒಗೆದಿದ್ದೀನಿ, ಒಗೆಯೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ದಿನ ಬಟ್ಟೆ ಒಗಿದ್ರು ಇಷ್ಟಿರುತ್ತೆ ಗೈಸ್, ಏನು ಮಾಡೋದು ಅಂತ ಅನ್ನಿಸ್ಬಿಡುತ್ತೆ. ಆ್ಯಂಡ್ ನನ್ನ ಮಗ ನಮ್ಮ ಆ್ಯನಿವರ್ಸರಿಗೆ ಅಂದ್ಬಿಟ್ಟು ಚಾಕ್ಲೇಟ್ ತರಿಸ್ಕೊಂಡಿದ್ದಾನೆ ನೋಡಿ. ಸೊ ಇಬ್ರಿಗೂ ಒಂದೊಂದು ಫ್ಯಾಮಿಲಿ ಪ್ಯಾಕ್ ಡೈರಿ ಮಿಲ್ಕು, ಮತ್ತು ಇಬ್ರಿಗೂ ಒಂದೊಂದು ಕಿಟ್ ಕ್ಯಾಟು ಅಂತ ನಾನು ಅಂದ್ಕೊಂಡೆ. ಆದರೆ ನನ್ನ ಮಗ ಏನು ಮಾಡ್ದ ಗೊತ್ತಾ, ಒಂದು ಸೆಟ್ನ ನಮಗೆ ಕೊಟ್ಟ, ಇನ್ನೊಂದು ಅವನಿಗಂತೆ ಅಂದ್ಬಿಟ್ಟು ಇಟ್ಕೊಂಡಿದ್ದ. ಅಲೋ
ನಿಮಗೆಲ್ಲ ನಾ ಬೆಳಗ್ಗೆನೆ ಹೇಳಿದ್ದೆ ಅಲ್ಲ, ನನ್ನ ಮಗ ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಬೇಕಂತೆ, ಅದಕ್ಕೆ ಇವತ್ತು ರಜಾ ಹಾಕ್ಬೇಕಂತೆ. ಆ್ಯಂಡ್ ರಜಾ ಹಾಕಿಯೂ ಸಹ ಬಂದಿದ್ದಾನೆ, ಇಲ್ಲಿ ಕರ್ಕೊಂಡು ಬಂದಿದ್ದಾನೆ. ಏನು ಗೊತ್ತಾ ಗೈಸ್, ಆವಾಗಲೇ ನನ್ನನ್ನು ಒಳಗೆ ಕರ್ಕೊಂಡು ಹೋಗಿದ್ದ ಅಮ್ಮ, ಬಾರಮ್ಮ ಬಾರಮ್ಮ ಅಂತ. ಅಲ್ಲಿ ಯಾವುದು ಕೇಕ್ ತಗೋತಾ ಇಲ್ಲ ತಗೊಳ್ಳೋ ಅಂದರೆ, ಆಮೇಲೆ ಯಾವುದು ಬೇಡ ಅಂತ ಬಂದ. ಸ್ವಲ್ಪ ದೂರ ಹೋದ್ಮೇಲೆ ನೀನು ಬರಬೇಡ ಅಂತ ಹೇಳಿದ್ದೆ, ಮತ್ತೆ ಬಂದೆ ಒಳಗಡೆ ಅಂತ ಹೇಳ್ತಾ ಇದ್ದಾನೆ. ಓ ಮೈ ಗಾಡ್, ಇವನ ಹತ್ರ ಹೇಗಿರಬೇಕು ಅನ್ನೋದೇ ಗೊತ್ತಾಗಲ್ಲ ಗೈಸ್. ನಾನು ನೋಡಬಾರ್ದಂತೆ ಯಾವ ಕೇಕು ಅಂತ, ಅವನು ಸರ್ಪ್ರೈಸಾಗಿ ತರಬೇಕಂತೆ. ನೋಡಿ ಹೇಗೆ ಬರ್ತಾ ಇದ್ದಾನೆ ಚಿನ್ನಿ ಬಾಂಡ್. ತಳ್ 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 ಮಗ, ಹತ್ಬೇಡ, ಅದು ಕವರ್ ಇಲ್ಲ, ಹತ್ಬೇಡ, ಅದು ಬ್ಯಾಗ್ ಇಲ್ಲ. ಏನಾಯ್ತಂತೆ, ಕೊಡ್ತಾರಮ್ಮ? ಇಬ್ರು ಮನೆಗೆ ಬಂದ್ವು. ನಾನು ಚಪಾತಿ ಮತ್ತು ಮೊಸರು ಜೊತೆ ಸಕ್ಕರೆ ಹಾಕ್ಕೊಂಡು ತಿಂತಾ ಇದ್ದೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ ಮೊಸರು ಮತ್ತು ಸಕ್ಕರೆ ಕಾಂಬಿನೇಷನ್ನು. ಆ್ಯಂಡ್ ನನ್ನ ಮಗ ಪುಳಿಯೋಗರೆ ತಿಂತಾ ಇದ್ದಾನೆ. ನನಗೆ ಇನ್ನೂ ತುಂಬ ಕೆಲಸ ಇದೆ, ನನ್ನ ಮಗ ಏನೋ ಮನೆಗೆ ಬಂದುಬಿಟ್ಟ ಅಲ್ಲ, ಹಾಗನ್ಬಿಟ್ಟು ನಾನು ಮನೆ ಒಳಗೆ ಕುತ್ಕೊಳ್ಳೋಕ್ಕಾಗಲ್ಲ ಅವನ ಜೊತೆ ಆಟ ಆಡಿಕೊಂಡು. ಸೊ ನಾನು ಊಟ ಮಾಡಿಬಿಟ್ಟು ಬ್ಯಾಂಕಿಗೆ ಹೋಗಬೇಕಿತ್ತು. ಸೊ ಬ್ಯಾಂಕಿಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಾನು ಬರೋ ಅಷ್ಟರಲ್ಲಿ ಸಂಜೆ 5 ಗಂಟೆ ಆಯ್ತು. ಇಂಟು ಸರ್ಪ್ರೈಸಾಗಿ ಏನೋ ಒಂದು ರೆಡಿ ಮಾಡಿದ್ದಾನೆ, ಬನ್ನಿ ತೋರಿಸ್ತೀನಿ ನೋಡಿ. ಈ ರೀತಿ ಡೆಕೋರೇಟ್ ಮಾಡಿದ್ದಾನೆ ಡೋರಿಗೆ. ಸೊ ಡೋರ್ ಓಪನ್ ಮಾಡಿದ ತಕ್ಷಣ ನೋಡ್ತಾ ಇದ್ದೀರಿ ಅಲ್ಲ, ಸೊ ಈ ರೀತಿ ಡೆಕೋರೇಟ್ ಮಾಡಿದ್ದಾನೆ. ವಾವ್, ನನ್ನ ಮಗಂಗೆ ಎಷ್ಟು ಆಸೆ ಇದೆ ಅಂತ ಗೊತ್ತಾಗತ್ತೆ. ಎಷ್ಟು ಲೈಕ್ ಅಪ್ಪ ಅಮ್ಮಂಗೆ ಏನಾದರೂ ಮಾಡಬೇಕು ಅನ್ನೋ ಕನ್ಸರ್ನ್ ಇದೆ, ಕೇರಿಂಗ್ ಇದೆ, ಮನೇಲಿ ಇರೋ ವಸ್ತುಗಳನ್ನ ಇಟ್ಕೊಂಡು ಈ ರೀತಿ ಮಾಡಿದ್ದಾನೆ. ಆ್ಯಂಡ್ ಏನೇನೆಲ್ಲ ತಂದಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಆ್ಯಕ್ಚುಲಿ ಹಳೇದೆ, ಇದು ಯಾವಾಗಲೂ ಅವನ ಬರ್ಡೇಗೆ ತಂದಿದ್ದೆ, ಎಲ್ಲೋ ಒಂದು ಕಡೆ ಹಾಕಿದ್ದೆ. ಸೊ ಅದನ್ನೆಲ್ಲ ಹುಡುಕೊಂಡು ಅದನ್ನು ಕರೆಕ್ಟಾಗಿ ಅವನೊಬ್ಬನೇ, ನನ್ನ ಹೆಲ್ಪ್ ಸಹ ಅವನು ತಗೊಂಡಿಲ್ಲ. ನಾನು ಎಲ್ಲೋ ಔಟ್ ಸೈಡ್ ಹೋಗಿದ್ದೆ, ನಾ ಬರೋ ಅಷ್ಟರಲ್ಲಿ ಈ ರೀತಿ ಎಲ್ಲದನ್ನು ಸ್ಟಿಕ್ ಮಾಡಿ ಇಟ್ಟಿದ್ದಾನೆ. ಸೊ ಇಲ್ಲೊಂದು ಸ್ಟೂಲ್ ಇಟ್ಟಿದ್ದಾನೆ, ಬನ್ನಿ ಮತ್ತೇನು ತಂದಿದ್ದಾನೆ ಅಂತ ತೋರಿಸ್ತೀನಿ ನಮಗೋಸ್ಕರ. ಏ ಚಿಂತು, ಥ್ಯಾಂಕ್ ಯು ಬೇಬಿ, ಐ ಲವ್ ಯು. ಕೇಕು ಮತ್ತೆ ಚಾಕ್ಲೇಟ್ಸ್ನ ತಂದು ಫ್ರಿಡ್ಜಲ್ಲಿ ಇಟ್ಟಿದ್ದಾನೆ. ಇಷ್ಟೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾನೆ, ಆದರೆ ಇದು ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದೇ ನನಗೆ ಡೌಟ್ ಇದೆ. ಬಿಕಾಸ್ ನಾನೇನೋ 5 ಗಂಟೆಗೆ ಮನೆ ಬಂದೆ, ಅವ್ರ ಪಪ್ಪ ಅವಾಗಿನ್ನು ಎಲ್ಲೋ ಔಟ್ ಸೈಡ್ ಹೋಗಿದ್ದ, ಅವ್ನು ಬರೋ ಅಷ್ಟರಲ್ಲಿ ಮೇಬಿ 1-7 or 8 ಆಗುತ್ತೆ. ಆ್ಯಂಡ್ ಇದು ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಚಿಂಟುಗೂ ಹೊಸ ಬಟ್ಟೆ ಗೈಸ್ ನೋಡಿ ಹೇಗಿದೆ, ತೋರಿಸು ಚಿಂಟು. ಲಯನ್ ಇನ್ನು ಪ್ಯಾಂಟ್ ಹಾಕೊಂಡಿಲ್ಲ ಅವನು, ಟೀ ಶರ್ಟ್ ಹಾಕೊಂಡು ಕೂತಿದ್ದಾನೆ. ಟೀ ಶರ್ಟ್ ಮಾತ್ರ ಗೈಸ್ ಕೊಡಿಸಿರೋದು, ಮತ್ತೆ ಪ್ಯಾಂಟ್ ಕೊಡಿಸಿಲ್ಲ. ಸಖತ್ತ ಕಾಣ್ತಾ ಇದೆ ಚಿಂಟು ನಿಜಕ್ಕೂ. ಆ್ಯಕ್ಚುಲಿ ಇದು ನಾನು ತಗೊಂಡಾಗ ಸ್ವಲ್ಪ ದೊಡ್ಡ ಆಯ್ತು ಅಂದ್ಬಿಟ್ಟು ಅವನು ಹಾಕಿರಲಿಲ್ಲ, ಈಗ ಎಕ್ಸಾಕ್ಟ್ ಫಿಟ್ಟಿಂಗ್ ಆಗ್ತಾ ಇದೆ. 1 year 2 year ಹಾಂ 2 year ಆ ಎಲ್ಲೋ ಟೀ ಶರ್ಟ್ US ಪೋಲೋ ಜೊತೆಗೆ ತೊಗೊಂಡಿದ್ದಿದ್ದನು. 3 year ಆಯಿತು. 2 years ಇವಾಗ ಲಾಸ್ಟ್ ಇಯರ್ ಒಂದು ತಗೊಂಡ್ವಲ್ಲ, ಅದು ದೊಡ್ಡದಾಗಿದೆ ಅಲ್ಲ, ಅದನ್ನು ತಗೊಂಡು ಬಂದಿದ್ವ. ಡೈ ಟೀ ಶರ್ಟ್ ಪ್ಯಾಂತಲ್ ನಾನು ತಗೋ, ನಾನು ಒಬ್ಬಳೇ ಇದ್ದಾಗ ತಗೋ ಬಂದಿದ್ದೆ ಅನ್ಸುತ್ತೆ. ಅದು ಸ್ಕೈ ಬ್ಲೂ ಕಲರ್ ಡೈ ಹುಡಿ ಹುಡಿ ಇದೆಯಾ ಗೊತ್ತಿಲ್ಲ, ಅದೇ ಬ್ಲೂ ಕಲರ್ ಡೈ ಇಲ್ಲಿ ಬಟನ್ ಐತರ ಅದಲ್ವೋ, ನಾನ್ ಬೇರೆ ತಗೊಂಡಿದ್ದೆ. ಯಾರಿಗೆ? ನಿನಗೇನೆ, ಇನ್ಯಾರಿಗೆ? ಯಾವುದು ಇಲ್ಲ, ಇಲ್ಲೇ ಮರ್ತ್ಕೊಂಡಿದೀಯ. ಯಾವ್ದು ಇಲ್ಲ, ಐತಾ ಈಗ? ಈಗಿಲ್ಲ ಬಿಡು. ಮತ್ತೆ ಆಯ್ತು, ಏನ್ ಮಾಡ್ತಾ ಇದೀಯ ನೀನು? ಓದ್ಕೋ ಓದ್ಕೋ.
ಕೈ ಚೂರು ಬೀಳ್ತಾ ಇತ್ತು. ಓಕೆ, ಏಟ್ ಆಗೈತಲ್ಲ. ಏನೋ ಚುಚ್ಕೊಂಡಿದ್ದೀಯಾ? ಏನು ಮಾಡಿಕೊಂಡೆ? ಯಾವುದೋ ಕಲ್ಲಿಗೆ ಇದು ಮಾಡ್ಕೊಂಡಿದ್ಯಾ ಅನ್ಸುತ್ತೆ. ತ ಮುಳ್ಳಿದೆಯಾ ನೋಡ್ತೀನಿ ತಾಳು. ಏನ ಕಾಲ್ ಮಾಡಾಯ್ತಾ? ಇಷ್ಟೇ ಏನಂತು ಶೆಡ್ಡಲ್ಲ. ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಯಾವ ಬಟ್ಟೆನೂ ಹಾಕೊಂಡಿಲ್ಲ ಹೊಸದು, ಯಾಕೆಂದ್ರೆ ನನ್ಗೇನೂ ಶ್ಯೂರ್ ಇಲ್ಲ ಹೊರಗಡೆ ಹೋಗ್ತೀವೋ ಎಲ್ಲೇ ಇರ್ತೀವೋ ಏನು ಗೊತ್ತಿಲ್ಲ. ನನ್ನ ಮಗ ಮಾತ್ರ ಫುಲ್ ಅರೇಂಜ್ಮೆಂಟ್ಸು ಫುಲ್ ಪ್ಲ್ಯಾನ್ ಅಲ್ಲಿದ್ದಾನೆ. ಕೇಕ್ ತಂದಿದ್ದಾನೆ, ಚಾಕ್ಲೇಟ್ಸ್ ತಂದಿದ್ದಾನೆ, ಮತ್ತೆ ಅಲ್ಲೇನೋ ಬ್ಯಾಕ್ ಗ್ರೌಂಡ್ ಅರೇಂಜ್ಮೆಂಟ್ಸ್ ಮಾಡಿದ್ದಾನೆ. ನಾನು ಏನು ಬಟ್ಟೆ ಹಾಕೋಬೇಕು ಗೊತ್ತಾಗ್ತಾ ಇಲ್ಲ. ಲೆಹೆಂಗಾ ಹಾಕೊಳ್ಳೋದು, ಸ್ಯಾರಿ ಹಾಕೊಳ್ಳೋದು, ಜೀನ್ಸ್ ಹಾಕೊಳ್ಳೋದು, ಏನು ಗೊತ್ತಾಗ್ತಾ ಇಲ್ಲ. ಜೀನ್ಸ್ ಕ್ಯಾರಿ ಮಾಡೋಕ್ಕೆ ಈಸಿ, ಸ್ವಲ್ಪ ಬಗ್ಗಿರತ್ತೆ. ಸ್ಯಾರಿ ಉಟ್ಕೊಂಡ್ರು ಕಷ್ಟ. ಏನಾಕೊಳ್ಳಿ ಜೀನ್ಸ್. ಇವತ್ತು ನಾನು ಪೂಮಾದು ಟೀ ಶರ್ಟ್ ಹಾಕ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಇದು ಮೇ ಬಿ ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಹೋದಾಗ ತಗೊಂಡಿದ್ದೆ ಇದು ಟೀ ಶರ್ಟು. ಆ್ಯಂಡ್ ಪ್ಯಾಂಟ್ ಬಂದು ಇದು ಬಂದು ಪ್ಯಾಂಥಲೂನ್ಸಲ್ಲಿ ತೊಗೊಂಡಿದ್ದೆ, ನನ್ನ ಫೇವ್ರೆಟ್ ಕಲರು. ಇದು ಅಷ್ಟೇ ಲಾಸ್ಟ್ ಟೈಮ್ ಬ್ಯಾಂಗ್ಳೂರು ಹೋದಾಗ ಶಾಪಿಂಗ್ ಮಾಡಿದ್ದು. ಸೊ ಇವೆರಡು ಕಾಂಟ್ರಾಸ್ಟಲ್ಲಿ ಹಾಕೋಣ ಅಂತ ಇದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ. ಚಿಂಟು ತುಂಬ ಆಸೆಯಿಂದ ಕೇಕ್ ತಂದಿದ್ದಾನೆ ಅಲ್ಲ, ಸೊ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದಾನೆ. ಅವ್ರ ಪಾಪ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾನೆ. ಆ ಗ್ಯಾಪಲ್ಲಿ ಇವನು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಬಿಡೋಣ ಅಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇದ್ದಾನೆ. ನೋಡಿ ಗೈಸ್, ಹಿಯರ್ ಇಟ್ ಈಸ್ ಕೇಕ್. ಹ್ಯಾಪಿ ಆ್ಯನಿವರ್ಸರಿ ಅಪ್ಪ ಅಮ್ಮ. ಥ್ಯಾಂಕ್ ಯು ಮಗನೇ, ಸೂಪರ್ ಆಗಿದೆ ಕೇಕು. ಆದರೆ ಕೇಕ್ ಕಟ್ ಮಾಡಿರೋದು ಯಾರು ಗೊತ್ತಾ ಗೈಸ್? ನನ್ನ ಹಸ್ಬೆಂಡ್ ಒಬ್ಬನೇ. ಗೈಸ್ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಅರ್ಜೆಂಟಲ್ಲಿ ಇದ್ದೀನಿ, ಅಲ್ಲಿ ಕೆಳಗಡೆ ನನ್ನ ಹಸ್ಬೆಂಡ್ ಕಾಯ್ತಾ ಇದ್ದಾನೆ. ಸೊ ಬನ್ನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಇವಾಗ ಹೇಗೆ ರೆಡಿ ಆಗಿದ್ದೀನಿ ಅಂತ ತೋರಿಸ್ತೀನಿ. ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು ಗೈಸ್. ಆಮೇಲೆ ಬಂದ್ಮೇಲೆಲ್ಲ ಮತ್ತೆ ಹಾಕೊಂಡು ಮತ್ತೆ ತೋರ್ಸಕ್ಕೆ ಹೋದ್ರೆ ಇಷ್ಟು ಜೋಶ್ ಇರಲ್ಲ, ಹಂಗಾಗಿ ಈಗ್ಲೇ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಹೇಗೆ ಕಾಣ್ತಾ ಇದ್ದೀನಿ, ಸೂಪರ್ ಅಲ್ಲ? ಥ್ಯಾಂಕ್ ಯು. ವಾವ್, ಇದು ಲ್ಯಾವೆಂಡರ್ ಪ್ಯಾಂಟು ಬ್ಲ್ಯಾಕ್ ಟೀ ಶರ್ಟ್. I love myself guys, I love myself. Super. ಅದೇನ್ ಸಿ ವ್ಯೂ ಇದೆಯಾ ಅದ್ರಲ್ಲಿ? ನಾನೆಲ್ಲ ಸಿ ಮುಂದೆ ಇದೆ ಅನ್ಕೊಂಡಿದ್ದೆ, ಕಾರವಾರ ಬೀಚ್ ಅಲ್ಲಿ ಅನ್ಕೊಂಡಿದ್ದೆ. ಈಗಲೇ ತಗೊಂಡು ಗಿಡ ಅಂತ ಹೇಳಿದ್ದೀನಿ ಬೆಳಿಗ್ಗೆ. ಹಾ ಬೇಗೆ ಮತ್ತೆ ಎತ್ಕೊಂಡು. ಇವಾಗ ನಾನು ಚಿಂಟು ಅವ್ರ ಪಪ್ಪ ಮೂರು ಜನನು ಹೊರಗಡೆ ಹೋಗ್ತಾ ಇದ್ದೀವಿ ಡಿನ್ನರ್ ಮಾಡೋಣ ಅಂತ ಆನಿವರ್ಸರಿ ಡೇ ಪ್ರಯುಕ್ತ. ಇದೆಲ್ಲ ನನ್ನ ಮಗನ ಪ್ಲಾನು. ಸೊ ಅವ್ರ ಪಪ್ಪ ಅದಕ್ಕೆಲ್ಲ ಹೂ ಅಂದಿದ್ದಾನೆ ಆ್ಯಂಡ್ ನಾನು ಅವ್ರ ಜೊತೆಗೆ ಹೋಗ್ತಾ ಇದ್ದೀನಿ ಅಷ್ಟೇ.
ಸೊ ನೀವೆಲ್ಲ ಕೇಳ್ಬೋದು ನಮ್ಮ ಅತ್ತೆ ಬಂದಿದಾರ ಅಂತ, ಅಥವಾ ಅವ್ರು ಯಾಕೆ ಕರ್ಕೊ ಬಂದಿಲ್ಲ ಅಂತ. ನಿಜ ಹೇಳಬೇಕು ಅಂದರೆ ಅವ್ರಿಗೆ ಈ ರೀತಿ ಔಟ್ ಸೈಡ್ ಹೋಗೋದು, ಊಟ ಮಾಡೋದು ಅವೆಲ್ಲ ಇಷ್ಟ ಆಗಲ್ಲ, ಆ್ಯಂಡ್ ಜಂಕ್ ಫುಡ್ ಎಲ್ಲ ಅವ್ರು ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅವರು ಬಂದಿಲ್ಲ, ನಾವು 3 ಜನ ಹೋಗ್ತಾ ಇದ್ದೀವಿ. ನಾವೀಗ ಹೋಗ್ತಾ ಇರೋ ಜಾಗ ಯಾವ್ದು ಗೊತ್ತಾ? ಕಾರ್ವಾರ್ಗೆ ಹೋಗ್ತಾ ಇರೋದು, ಅಲ್ಲಿ ಹೋಟೆಲ್ ಸೀ ವ್ಯೂ ಅಂತ ಇದೆಯಂತೆ. ಸೊ ಈ ಹೋಟೆಲ್ಗೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಬಟ್ ನನ್ನ ಹಸ್ಬೆಂಡ್ ಮುಂಚೆನೆ ಹೋಗಿದ್ದಾನೆ, ಹಾಗಾಗಿ ಓಕೆ ನಾಟ್ ಬ್ಯಾಡ್ ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾನೆ. ಆ್ಯಂಡ್ ನನ್ನ ಮಗಂಗೆ ಆ್ಯಕ್ಚುಲಿ ಅವನಿಗೆ ಹೋಟೆಲ್ ಅಮೃತ್ಗೆ ಹೋಗಕ್ಕೆ ಇಷ್ಟ ಆಯಿತು, ನಾವು ಯಾವಾಗಲೂ ಅಲ್ಲೇ ಹೋಗೋದು ಕಾರ್ವಾರಲ್ಲಿ, ಬಟ್ ದಿಸ್ ಟೈಮ್ ನನ್ನ ಹಸ್ಬೆಂಡು ಇದು ಚೆನ್ನಾಗಿದೆ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಬಂದಿದ್ದಾನೆ. ನೋಡಬೇಕು ಫುಡ್ ಎಲ್ಲ ಹೇಗಿದೆ ಅಂತ. ಊಟಕ್ಕೆ ಏನೇನೆಲ್ಲ ತಗೊಂಡ್ವಿ ಅಂದರೆ, ಫಸ್ಟ್ ಸ್ಟಾರ್ಟರ್ಸ್ಗೆ ಸ್ಕ್ವಿಡ್ ಬಟರ್ ಗಾರ್ಲಿಕ್ಕು, ಮತ್ತು ಆಲ್ಫಮ್ ಅಂತ ಅದು ತಂದೂರಿ ಕೈಂಡ್ ಆಫ್ ಚಿಕನ್ನು, ಆಮೇಲೆ ಮಟನ್ ಪೆಪ್ಪರ್ ಡ್ರೈ ಸೊ ಮೇನ್ ಕೋರ್ಸ್ ಆಗಿ, ಆಮೇಲೆ ಏನದು ಪರೋಟ ತಗೊಂಡ್ವು, ಆಮೇಲೆ ಅದಕ್ಕೆ ಮಟನ್ದು ಸುಕ್ಕ ತಗೊಂಡ್ವು. ಸೊ ಇಷ್ಟು ನಮ್ಮದು ಊಟ, ಆಮೇಲೆ ಪ್ಲೇನ್ ರೈಸು ಕರ್ಡು. ಸೊ ಇಷ್ಟು ತಿನ್ನೋ ಅಷ್ಟರಲ್ಲಿ ನಮಗೆ ಹೊಟ್ಟೆ ಲೋಡ್ ಆಯಿತು. ಆ್ಯಂಡ್ 3 ಅವರ್ ಮಟನ್ ಸುಕ್ಕನ ಪಾರ್ಸಲ್ ತೊಗೊಂಡ್ವು, ಅದನ್ನು ಅರ್ಧ ಅಷ್ಟೇ ತಿನ್ನೋಕ್ಕಾಗಿದ್ದು. ಆ ಪಾರ್ಸಲ್ ಕೊಡೋರು ಏನು ಮಾಡಿದ್ರು ಅಂದರೆ, ಅಲ್ಲಿ ಒಂದು 5-6 ಪೀಸಸ್ ಇತ್ತು, ನೋಡಿದ್ರೆ ಬರೀ 2 ಪೀಸ್ ಹಾಕ್ಕೊಟ್ಟಿದ್ರು. ಅದು ಮನೆಗೆ ಬಂದಮೇಲೆ ಗೊತ್ತಾಯಿತು ತುಂಬಾ ಬೇಜಾರಾಯಿತು. ಸೊ ಊಟನೂ ಓಕೆ, ತುಂಬಾ ಹೊಗಳ್ಕೊಳಂಗೇನಿಲ್ಲ, ಓಕೆ ಮೀಡಿಯಂ ರೇಂಜಲ್ಲಿ ಇತ್ತು. ಸೊ ಊಟ ಮಾಡಿಕೊಂಡು ಎಲ್ಲರೂ ಹೊರಟು ವಾಪಸ್ಸು. ಹಾಗೆ ಹೋಗ್ತಾ ಐಸ್ ಕ್ರೀಮ್ ತಿನ್ನೋ ಅಭ್ಯಾಸ ನಮ್ಮೆಲ್ಲರಿಗೂ ಇದೆ, ಬಟ್ ನನ್ನ ಮಗನಿಗೆ ಕೋಲ್ಡ್ ಆಗಿದ್ದರಿಂದ ಅವನು ಬೇಡ ಅಂದ. ನಮ್ಮ ಆ್ಯನಿವರ್ಸರಿ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾ ಎಲ್ಲಿಗೆ ಮುಗಿಸ್ಬೇಕು ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಸ್ಟೇ ಟ್ಯೂನ್ ಗಾಯ್ಸ್. ಬೈ ಬೈ, ಟೇಕ್ ಕೇರ್, ಲವ್ ಯು ಆಲ್. ಜೀವನ ಅಂದ್ರೇ ಇಷ್ಟು ಅಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ಹೋದರೆ ಲೈಫ್ ಲಾಂಗ್ ಜೊತೇಲಿ ಇರ್ಬೋದು, ಇಲ್ಲ ಅಂದರೆ ಯಾವುದು ಸಹ ಸರಿ ಹೋಗಲ್ಲ, ಯಾವುದು ಸಹ ಚೆನ್ನಾಗಿರಲ್ಲ. ಸೊ ಅಟ್ಲೀಸ್ಟ್ ಒಬ್ಬರಾದರೂ ಅಡ್ಜಸ್ಟ್ ಮಾಡಿಕೊಂಡು ಹೋದರೆ ಒಂದು ಹಂತಕ್ಕೆ ಜೀವನ ಓಕೆ ಓಕೆ ಅನ್ನೋ ಥರ ಇರುತ್ತೆ. ಸೊ ನಮ್ಮ ಲೈಫಲ್ಲೂ ಅಷ್ಟೇ, ಹೀಗೆ ಅಡ್ಜಸ್ಟ್ಮೆಂಟಲ್ಲೇ ಜೀವನ ನಡೀತಾ ಇದೆ. ಯಾರು ಮೇಲಿಲ್ಲ, ಯಾರು ಕೆಳಗಡೆನೂ ಇಲ್ಲ. ಸೊ ಒಬ್ರಿಗೊಬ್ರು ಕಚ್ಚ ಹಿಡ್ಕೊಂಡು, ಒಬ್ರಿಗೊಬ್ರು ಗುದ್ದಾಡ್ಕೊಂಡು, ಒಬ್ರಿಗೊಬ್ರು ಕಾಂಪ್ರಮೈಸ್ ಮಾಡಿಕೊಂಡು ಜೀವನ ಮುಂದೆ ಹೋಗ್ತಾ ಇದ್ದೀವಿ. ಸಾಫ್ಟಿ ವೆಂಡಿಂಗ್ ಮಿಷಿನ್ ಇದೆ, ಕೇಳೋಗು. ಹುಷಾರು ನೋಡ್ಕೊಂಡು ಹೋಗು. ನಮಸ್ತೆ ಚಾಯ್, ಬಾಂಬೆ ಬರ್ಗರ್. ಬೆಂಗಳೂರಲ್ಲಿ ಇದು ತಿಕ್ಕಿರುತ್ತೆ, ಹಾರ್ಡ್ ಆಗಿರುತ್ತೆ. ಬೆಂಗಳೂರಲ್ಲಿ ₹40. ಅದ್ಯಾವುದೋ ಅಭಿರುಚಿ ಸ್ಟಾರ್ಟ್ ಆಗಿದೆ ಮುಂಚೆನೆ, ಅದು ಇವ್ರದಲ್ಲ. ಕೊನೆಗೂ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವು. ಇಲ್ಲಿ ತನಕ ನೋಡಿದ್ರಿ ಅಲ್ಲ, ನಾನು ನನ್ನ ಹಸ್ಬೆಂಡ್ಗಾಗಲಿ, ಹಸ್ಬೆಂಡ್ ನನಗಾಗಲಿ ಇಬ್ಬರು ಸಹ ವಿಶ್ ಮಾಡಿಲ್ಲ, ಹಾಗೇನೆ ಗಿಫ್ಟ್ ಸಹ ಎಕ್ಸ್ಚೇಂಜ್ ಮಾಡ್ಕೊಂಡಿಲ್ಲ. ಆದರೂ ಸಹ ನಮ್ಮ ಆ್ಯನಿವರ್ಸರಿ ಹೀಗಿತ್ತು.
ಇಷ್ಟೆಲ್ಲ ಕ್ರೆಡಿಟ್ಸ್ ನನ್ನ ಮಗಂಗೆ ಸೇರ್ಬೇಕು. ಇಲ್ಲಿ ನನ್ನ ಎಫರ್ಟ್ ಸಹ ಇಲ್ಲ, ನನ್ನ ಹಸ್ಬೆಂಡ್ ಎಫರ್ಟ್ ಸಹ ಇಲ್ಲ, ಇದು ಎಲ್ಲದು ಮಾಡ್ಸಿರೋದು ನನ್ನ ಮಗ. ಅದಕ್ಕೆ ಹೇಳೋದು ನನ್ನ ಮಗ ಅಂದ್ರೆ ನನಗೆ ಪ್ರಾಣ. ಐ ಜಸ್ಟ್ ಲವ್ ಮೈ ಸನ್ನಿ. ಥ್ಯಾಂಕ್ ಯು ಸೋ ಮಚ್ ಸನ್ನಿ, ಲವ್ ಯು, ಬಾಯ್.